ನಿಮ್ಗೆ ಏನ್ ಅನ್ಸುತ್ತೆ ಚನ್ನಪಟ್ಟಣ ಉಪಚುನಾವಣೆ ಬಗ್ಗೆ? ಚನ್ನಪಟ್ಟಣ ಉಪಚುನಾವಣೆ ಬಗ್ಗೆ ನಮ್ಗೆ ಏನನ್ಸುತ್ತೆ ಅಂತಂದ್ರೆ ನಿಖಿಲ್ ಕುಮಾರಸ್ವಾಮಿ ಗೆಲ್ತಾರೆ, 100% ಅವ್ರಿಗೆ ಎರಡು ಬಾರಿ ಜನಗಳು ಸೋಲ್ಸಿದ್ದಾರೆ, ಮತ್ತೆ ಯೋಗೇಶ್ವರ್ ಪಕ್ಷಾಂತರ ಮಾಡಿದ್ದಾರೆ. ಪಕ್ಷಾಂತರ ಮಾಡಿಲ್ಲ ಅಂತಂದ್ರೆ ಯೋಗೇಶ್ವರ್ಗೆ ಓಟ್ ಹಾಕ್ತಿದ್ವಿ. ಪಕ್ಷಾಂತರ ಮಾಡಿದ್ದಾರೆ. ಹಿಂದೆ ಎಲ್ಲ ಬಂದ್ರು ಬಂದೆಲ್ಲ ಮುಸ್ಲಿಮರು ಸರಿ ಇಲ್ಲ, ಹಿಂದುತ್ವ ಇರಬೇಕು, ಹಾಗೆ ಹೀಗೆ ಅಂತ ಎಲ್ಲ ಭಾಷಣ ಬಿಕ್ಕೊಂಡೋದ್ರು. ಇವಾಗ ನೋಡಿದ್ರೆ ಬಂದು ತಿರ್ಗಾ ಅದೇ ಹಳೆ ದಾರಿನೇ ಹಿಡಿತಾ ಇದ್ದಾರೆ. ಹಾಗಾಗಿ ನಾವು ಒರಿಜಿನಲ್ ಬಿ ಜೆ ಪಿ, ಬಟ್ ಓಟು ನಿಖಿಲ್ ಕುಮಾರಸ್ವಾಮಿಗೆ ಹಾಕ್ತೀವಿ. ಚೇಂಜ್ ಮಾಡಿವೆ ಇಲ್ಲ ಅವರು ನೋಡಿ ಸಾ, ಅವರು ಇಡೀ ಕರ್ನಾಟಕದಲ್ಲಿ ಬಂದರು, ನನ್ನ ಮನೇಲಿ ಸಿರೆ ಒದ್ದಿಸಿದ್ರು. ಇವರಿಂದ 8 ವರ್ಷಕ್ಕೊಂದು ನಾನು ಕೊನೆಗೆ ಅಮ್ಮಲೆ ಸೀರೆನು ಕೊಟ್ಟು ಎರಡ್ದಪ್ಪ ಗೆಲ್ಸ್ತೆ. ಮೈಕ್ ಬಿಡಿ, ನೀವು ಆರಾಮಾಗಿ ಮಾತಾಡಿ, ಬಿಡಿ ಬಿಡಿ. ನೀವು ಎರಡ್ದಪ್ಪ ಗೆಲ್ಸ್ತೆ ಸಾ, ನನ್ನ ಬಾಂಬ್ ಮೈಕ್ಗಳೆಲ್ಲ ಲೀವ್ ಆಗ ನನಗೆ 8 ಹಾಕೋಕೆ ಬಂದರು. 8 ಹಾಕುರಪ್ಪ ಆಯಿತು, ನಾವು ಗೆಲ್ಸ್ತೀವಿ ಅಂತ ಎಲ್ಲ ಮಾಡ್ದು. ಕೊನೆಗೆ ಒಂದು ಸೈಕಲ್ ಇಲ್ಲ ಮಕ್ಕಳಿಗೆ, ಒಂದು ಇದು ಇಲ್ಲ. ಕೊನೆಗೆ ಏನು ಮಾಡ್ದೆ ಗೊತ್ತೇ ಅವನು ನನಗೆ, ಕೊನೆ ನನ್ನ ಮಕ್ಕಳಿಗೆ ಒಂದು ಸೈಕಲ್ ಕೊಡಿಸಕ್ಕೆ ತಗದಿಲ್ಲ ಹೋಯ್ತು. ಅವನು ಹದಿನೈದು ಅಟ್ಟ ಹುಟ್ಟವ್ರಿಗೆ ನಮ್ದು ಯಾವತ್ತು ದಳನೇ ನಮ್ದು ಅಪ್ಪನಿಗೆ ಹುಟ್ಟುತ್ತವೆ ದಳವೆ ನಾವು. ಈಗ ನಿಖಿಲ್ ಕುಮಾರಸ್ವಾಮಿ ಅವರು ಗೆಲ್ಬೇಕು ಅಂತ ಹೇಳ್ತೀರ? ನಮ್ಮ ದೇವನೇ ಗೆಲ್ಬೇಕು, ಮಗ ಗೆಲ್ತಾನೆ. ಓಕೆ, ಯಾಕೆ ಗೆಲ್ಬೇಕು ಅಂದ್ರೆ ಹಿಂಗೆ ಮೋಸ ಮಾಡ್ತಾರಲ್ಲ. ಯಾರು ಮೋಸ ಮಾಡ್ತಾರೆ? ಯಾರು ಮೋಸ ಮಾಡುವ್ರು ಯಾರು ಮಾಡ್ತಾರ? ಅವನು ಅಲ್ಲಿ ಅದು ಇತ್ತಕ್ಕಂತಪ್ಪ ಮನೆ ಕೊತ್ತಾನೆ, ಇದು ಇತ್ತ ಮನೆ ಕೊತ್ತಾನೆ. ಗೆಲ್ಲೋರು ಯಾರು? ಲಕ್ಕಿಸುಮಾರ್ ಕುಮಾರಸ್ವಾಮಿನೇ ಗೆಲ್ಬೇಕು ನಮ್ಗೆ. ನಿಖಿಲ್ ಕುಮಾರಸ್ವಾಮಿ ಒಂದಪ್ಪ ಅಲ್ಲಿಗೆ ಹೋಯ್ತಾನೆ, ಒಂದಪ್ಪ ಇಲ್ಲಿಗೆ ಬರ್ತಾನೆ. ಎಲ್ಲಿ ಇರ್ತೀನಿ ಅಂತ ಅವನ ಕಣ್ಣ ನಾನು. ಸುಳ್ಳೇರಿ ಕೆರೆ ಒಂದಪ್ಪ ಮನೆ ಕೊತ್ತಾನೆ, ಹೊಡಗಳ್ಳಿ ಕೆರೆ ಒಂದಪ್ಪ ಮನೆ ಕೊತ್ತಾನೆ. ಎಲ್ಲಿ ಮನೆ ಕೊತ್ತಾನೆ ಅಂತ ಕಂಡಿರು ಯೋಗೀಶ್ವರ್ ಅವ್ರಿಗೆ, ಅವ್ರ ಪಕ್ಷ ಯಾವುದು ಅಂತ ಅವ್ರಿಗೆ ಗೊತ್ತಿಲ್ಲ. ಬಹುಶಃ ಇಷ್ಟೊಂದು ಪಕ್ಷಾಂತರ ಮಾಡಿರೋದು ನಮ್ಮ ಲೆಕ್ಕಾಚಾರದಲ್ಲಿ ಕರ್ನಾಟಕದಲ್ಲಿ ನಮ್ಮ ಚನ್ನಪಟ್ಟಣನೇನು ಚುನಾವಣೆ ಬಂದಿರೋದು ಪಕ್ಷಾಂತರವನ್ನು ಚನ್ನಪಟ್ಟಣದ ಜನ ಸಹಿಸಲ್ವಾ ಅಂತ. ಅದು ಒಂದು ಅಭಿವೃದ್ಧಿ ಅದಕ್ಕೆ ಪಕ್ಷಾಂತರ ಮಾಡ್ತಿದ್ದೆ ಅಂತ ಹೇಳ್ಕೊಳ್ತಿದ್ರು. ಅದನ್ನು ಜನ ರಿಸೀವ್ ಮಾಡಿದ್ರು. ಬಟ್ ಈಗ ಏನು ಅಭಿವೃದ್ಧಿ, 3 ತಿಂಗಳಲ್ಲಿ ಬಂದು ಬಿ ಜೆ ಪಿಲಿ ಇದ್ದಾಗ ಏನು ಅಭಿವೃದ್ಧಿ ಇರಲಿಲ್ಲ, ಈಗ 15 ದಿನದಿಂದ ಈಚೆಗೆ ಏನು ಅಭಿವೃದ್ಧಿ ಆಯಿತು ಅಂತ ಡಿಫ್ರೆನ್ಸ್ ಅವ್ರನ್ನ ಹೇಳಬೇಕು. ಅದೇ ಕನ್ಫ್ಯೂಸ್ ನಮಗೆ. ಒಂದೇ ಒಂದು ರಾತ್ರಿಗೆ ಈಗ ಟಿಕೆಟ್ ಕೊಟ್ಟಿದ್ರೆ ಈ ಕಡೆ, ಟಿಕೆಟ್ ಕೊಟ್ಟಿಲ್ಲ ಅಂದರೆ ಆ ಕಡೆ, ಆ ರಾತ್ರಿಲಿ ಏನು ಅಭಿವೃದ್ಧಿ ಡೆವಲಪ್ಮೆಂಟ್ ಕಾಣ್ತು ಅಂತ ನನಗೂ ಇನ್ನೂ ಗೊತ್ತಾಗ್ತಾ ಇಲ್ಲ. ಒಂದು ರಾತ್ರಿಲಿ ಚೇಂಜಸ್ ಆಗಿದೆ ಅಂತ, ಒಂದು ರಾತ್ರಿಲಿ ಚೇಂಜಸ್ ಆಗಿರದೆ. ಮತ್ತೆ ಪ್ಲಾನಡ್ ಇದೆಲ್ಲ ಬಿಡಿ, ಅವರೆಲ್ಲ ಫ್ರೀ ಪ್ಲಾನ್ ಮಾಡ್ಕೊಂಡಿದ್ರು, ಟಿಕೆಟ್ ಕೊಡ್ತೀನಿ ಅಂತ ಅಂದಮೇಲೆ ಹೋಯ್ತೀನಿ ಅಂತ ಅಂತಂದರೆ ಇದೆಲ್ಲ ಪ್ಲಾನಡೆ. ಜನಗಳಿಗೇನೋ ಹೊಸ ಆಟ ತೋರಿಸ್ಬೇಕು, ತೋರಿಸ್ತಾವ್ರೆ. ಟಿಕೆಟ್ ಕೊಡದೆ ಹೋದ್ರು ಹಾಗೆ ಹೀಗೆ ಅಂತ ಅಂತ ಅಂದ್ಬಿಟ್ಟು. ಈ ಪಕ್ಷಾಂತರ ಮತ್ತೊಂದೆಲ್ಲ ಸೈಡಿಗಿಟ್ಟು ನೋಡಿದ್ರೆ, ಸಿ ಪಿ ಯೋಗೇಶ್ವರ್ ಅವರು ಕೆಲಸ ಮಾಡಿಲ್ವಾ ಚನ್ನಪಟ್ಟಣದ ಪರವಾಗಿ? ಏನು ನೀರಾವರಿ ಇರ್ಬೋದು, ಬೇರೆ ಅಭಿವೃದ್ಧಿ ಕೆಲಸಗಳಿರ್ಬೋದು, ಕೆಲಸಗಳನ್ನು ಮಾಡಿಲ್ವಾ? ಕೆಲಸ ಮಾಡಿದ್ದಾರೆ, ಕೆಲಸ ಮಾಡಿಲ್ಲ ಅಂತ ಹೇಳ್ತಾನೆ ಇಲ್ಲ. ಕೆಲಸ ಮಾಡಿದರೆ ನೀರಾವರಿಗೋಸ್ಕರ ಶ್ರಮ ಪಟ್ಟಿದ್ದಾರೆ, ಶ್ರಮ ಪಟ್ಟಿದ್ದಾರೆ. ಈಗ ನೀರಾವರಿ ಶ್ರಮ ಪಟ್ಟಿದ್ದಾರೆ, ಎಫರ್ಟ್ ಹಾಕಿದ್ದಾರೆ, ದುಡ್ಡು ಬಿಡುಗಡೆ ಮಾಡಿದ್ದೆ ಯಾರು? ನಮ್ಮ ಬಿ ಜೆ ಪಿ ಗೌರ್ಮೆಂಟು ದುಡ್ಡು ಬಿಡುಗಡೆ ಮಾಡಿದ್ದು. ಸೋತಿದ್ರು ಕರ್ಕೊಂಬಂದು ಎಮ್ ಎಲ್ ಸಿ ಮಾಡಿ ಮಿನಿಸ್ಟ್ರು ಮಾಡಿದ್ರು, ಡೆವಲಪ್ಮೆಂಟ್ ಮಾಡಿದ್ರು, ಹಣ ರಿಲೀಸ್ ಮಾಡಿದ್ರು. 250 ಕೋಟಿ 300 ಕೋಟಿ ಕೊಟ್ಟಿದ್ದಕ್ಕೆ ಇವತ್ತು ಚನ್ನಪಟ್ಟಣ ತಾಲೂಕಲ್ಲಿ ಕೆರೆಗಳು ತುಂಬಿದ್ದು. ಕೊಟ್ಟಿದ್ದು ಸದಾನಂದ ಗೌಡರು ಕೊಟ್ಟರು, ಬಸವರಾಜ ಬೊಮ್ಮಾಯಿ ಕೊಟ್ಟರು. ಒಬ್ಬರದೇ ಏನಿಲ್ಲ ಇಲ್ಲಿ, ರಮೇಶ್ ಅವ್ರದ್ದೈತೆ, ಜಡ್ಜ ಅವ್ರದ್ದೈತೆ, ವೆಂಕಟೇಗೌಡರು ಇಂಜಿನಿಯರ್ ಅವ್ರ ಶ್ರಮ ಐತೆ, ಎಲ್ಲರ ಶ್ರಮನೂ ಇದೆ. ಒಬ್ಬರದ್ದು ಯಾರ್ದು ಅಂತ ಒಬ್ಬರು ಕ್ರೆಡಿಟ್ ತಗೊಳ್ಳೋಕೆ ಸಾಧ್ಯನೇ ಇಲ್ಲ. ಹಾಗೇನಾದರೂ ಒಬ್ಬರು ಕ್ರೆಡಿಟ್ ತಗೋತಾರೆ ಅಂತಂದರೆ ಅದು ಬಿ ಜೆ ಪಿ ಗೌರ್ಮೆಂಟ್ ಕ್ರೆಡಿಟ್ ತಗೋಬೇಕು. ಓಕೆ, ಹಾಗಿದ್ರೆ ಏನು ನೀರಾವರಿ ಭಗೀರಥ ಅನ್ಸ್ಕೊಳ್ಳೋದು ಅಥವಾ ಆಧುನಿಕ ಭಗೀರಥ ಅಂತ ಏನು ಸಿ ಪಿ ಯೋಗೇಶ್ವರ್ ಅವ್ರು ಕರೆಸ್ಕೊಳ್ತಾ ಇದ್ದಾರೆ? ಹಾಗಾಗಿ ಅವ್ರು ಒಬ್ಬರಿಗೆ ಕ್ರೆಡಿಟ್ ಹೋಗಬಾರ್ದು, ಉಳಿದವರು ಕೂಡ ಶ್ರಮಿಸಿದ್ದಾರೆ ಅಂತ. 100% ಭಗೀರಥ ಅನ್ನೋದು ಅವ್ರಿಗೆ ಅವರೇ ಸೃಷ್ಟಿ ಮಾಡ್ಕೊಂಡಿರೋದು. ಭಗೀರಥ ಯಾರು ಅಂತ ಅಂತಂದರೆ ನನ್ನ ಲೆಕ್ಕಾಚಾರದಲ್ಲಿ ಸದಾನಂದ ಗೌಡರು, ಮತ್ತು ಬಸವರಾಜ ಬೊಮ್ಮಾಯಿ, ಮತ್ತು ಜಡ್ಜ್ ರಮೇಶ್ ಅವರು, ವೆಂಕಟೇಗೌಡರು ಇಂಜಿನಿಯರ್ ವೆಂಕಟೇಗೌಡರು, ಅವರು ತುಂಬ ಎಫರ್ಟ್ ಹಾಕಿ ಈಗ ಅವರು ಈಗ ರಿಟೈರ್ಡ್ ಆಗಿರಬೇಕು ಅಂತ ಅಂದ್ಕೊಳ್ತೀನಿ. ಅವ್ರು ಇದ್ದಾಗೆಲ್ಲ ಅವರೇ ಸ್ವಂತವಾಗಿ ಬರೋರು, ಜೀಪ್ ಹಾಕ್ಕೊಂಡು ಬರೋರು, ಯಾವ ಕೆರೆ ಖಾಲಿ ಇದೆ ನೋಡ್ಕೊಳ್ಳೋರು, ಕೆರೆ ತುಂಬಿಸ್ತಿದ್ರು. ಇವಾಗ ಲಾಸ್ಟ್ ಟೈಮು ಬರ ಕಡೆ ಸರಿ ಇದಾಗಲಿಲ್ಲ, ಮಳೆ ಆಗಿಲ್ಲ, ಕೆ ಆರ್ ಎಸ್ ಎಲ್ಲೇ ನೀರಿಲ್ಲ ಅಂದಮೇಲೆ ನಮಗೆ ಹಾಗೆ ನೀರು ಬರುತ್ತೆ. ಇವರೇನು ಸೃಷ್ಟಿ ಮಾಡಿದ್ರು, ಕುಮಾರಸ್ವಾಮಿ ಬಂದು ಕೆರೆಗಳು ನೀರು ತುಂಬಿಸಿಲ್ಲ, ನೀರು ತುಂಬಿಸಿಲ್ಲ ಅಂತ ಅಂತಂದರು. ಈಗ ಇದು ಮಾಡ್ತಾ ಇದ್ರು ಮಾಡ್ತಾ ಇರ್ದಿಲ್ವಾ, ಯಾವುದು ಮಳವಳ್ಳಿ ಹತ್ರ ಯಾವುದಪ್ಪ ಅದು ಸತ್ಯಾಗಲ್ಲ. ರೈತರ ಬಗ್ಗೆ ಕಾಳಜಿ ಎಲ್ಲರಿಗೂ ಇದೆ. ಏನಪ್ಪ ಅಂದ್ರೆ ಇಲ್ಲಿ ಸ್ವಾರ್ಥ ಅಷ್ಟೇ, ಸ್ವಾರ್ಥ. ನಾನು ಅಧಿಕಾರದಲ್ಲಿ ಯಾವಾಗಲೂ ಇರಬೇಕು, ಅಧಿಕಾರದಲ್ಲಿ ಯಾವಾಗ ಸರ್ಕಾರ ಇದೆ ಆ ಸರ್ಕಾರದಲ್ಲಿ ಒಂದು ಭಾಗ ಆಗಿರಬೇಕು ಅನ್ನೋದೇ ಇವರ ಆಸೆ. ಓಕೆ, ಈಗ ಕಾಂಗ್ರೆಸ್ ಸರ್ಕಾರ ಇದೆ, ಆ ನಿಟ್ಟಿನಲ್ಲಿ ಜನಗಳು
ಎಲ್ಲೋ ಒಂದು ಕಡೆ ಸರ್ಕಾರದ ಪರವಾದಂಥ ಅಂದರೆ ಒಬ್ಬ ಶಾಸಕನನ್ನು ಆಯ್ಕೆ ಮಾಡಿದ್ರೆ ಅಭಿವೃದ್ಧಿ ಆಗುತ್ತೆ ಅಂತ ಕಾಂಗ್ರೆಸ್ ಪರವಾಗಿ ಮತ ಹಾಕ್ತಾರೆ ಅಂತ ಅನ್ಸಲ್ವ ತಮಗೆ? ನಮ್ಮ ಚನ್ನಪಟ್ಟಣ ತಾಲೂಕಿನ ಮತದಾರರು ಪ್ರಬುದ್ಧರಿದ್ದಾರೆ. ಓ, ಸರ್ಕಾರ ಡೆವಲಪ್ಮೆಂಟ್ ಮಾಡಿದರೆ ಓಟ್ ಹಾಕಿರ್ತಾರೆ, ಡೆವಲಪ್ಮೆಂಟ್ ಮಾಡಿಲ್ಲ ಅಂತಂದರೆ ಓಟ್ ಹಾಕಿರಲ್ಲ. ಅದು ಚುನಾವಣೆ ನಂತರನೇ ಗೊತ್ತಾಗುತ್ತೆ. ಚುನಾವಣೆ ನಂತರ ಮಾಡಿದರೆ ಮಾಡಿಲ್ಲ ಅಂತ ಅಂದ್ಬಿಟ್ಟು ಇವಾಗ ಎಲ್ಲ ಪ್ರಜ್ಞಾವಂತರಿದ್ದಾರೆ. ಇವ್ರೇನು ಮಾಡ್ತಾ ಇದ್ದಾರೆ ಎಲ್ಲನೂ ಗೊತ್ತು. ಈಗ ರೈತರ ಭೂಮಿಗಳೆಲ್ಲ ಒಕ್ಬೋರ್ಡ್ ಹೆಸರು ಬರ್ತಾ ಇದೆ, ಅವೆಲ್ಲ ಪ್ರತಿಯೊಬ್ಬನು ಇವಾಗ ಯುವ ಮತದಾರ ಅಂತೂ ತುಂಬ ಯೋಚನೆ ಮಾಡ್ತಾನೆ. ಮತ್ತು ಮೋದಿಜಿಯವ್ರದ್ದು ಏನು ಕೆಲಸಗಳೈತೆ ಅವನ್ನ ನೋಡಿ 100% ಈ ಸಾರಿ ಮೈತ್ರಿ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿಗೆ 100% ಓಟ್ ಹಾಕ್ತಾರೆ. ಈಗ ಇನ್ನೊಂದು ಕಾನ್ಸೆಪ್ಟ್ ಇದೆ ಇಲ್ಲಿ ಚನ್ನಪಟ್ಟಣದಲ್ಲಿ, ಸ್ಥಳೀಕರು ಹಾಗೆಯೇ ಹೊರಗಿನವರು ಅನ್ನುವಂಥ ವಿಚಾರ. ಸಿ ಪಿ ಯೋಗೇಶ್ವರ್ ಸ್ಥಳೀಕರು, ಏನು ಕುಮಾರಸ್ವಾಮಿ ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಅವರು ಹೊರಗಿನವರು ಅನ್ನುವಂಥ ವಿಚಾರ. ಏನು ಎಂ ಪಿ ಚುನಾವಣೆ ಮಂಡ್ಯದಲ್ಲಾಯಿತು, ಅಲ್ಲಿ ಸೋಲಾಯಿತು, ರಾಮನಗರದಲ್ಲಿ ವಿಧಾನಸಭಾ ಚುನಾವಣೆ ಸೋತರು, ಈಗ ಈ ಚನ್ನಪಟ್ಟಣ ಬಂದು ನಿಂತಿದ್ದಾರೆ ಅಂತ. ಇಲ್ಲಿ ಈಗ ನಿಖಿಲ್ ಕುಮಾರಸ್ವಾಮಿ ಇಲ್ಲಿ ಪಾಕಿಸ್ತಾನದಿಂದ ಬಂದಿದ್ದಾರಾ? ಎಲ್ಲ ಇಂಡಿಯನ್ಸೇ ಅಲ್ವಾ? ಎಲ್ಲ ಇಂಡಿಯಾದವರೇ. ಇಂಡಿಯಾದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಏನಾದರೂ ಇದೆಯಾ? ಹೊರಗಡೆಯವರು ಆ ತಾಲೂಕವ್ರು ಈ ತಾಲೂಕು ಬಂದು ನಿಂತ್ಕೊಳ್ಳೋ ಆಗಿಲ್ಲ ಅಂತ ಏನೂ ಇಲ್ವಲ್ಲ. ಇಂಡಿಯಾದಲ್ಲಿ ಇಂಡಿಯಾ ಭಾರತೀಯ ಆಗಿದ್ರೆ ಎಲ್ಲಿ ಬೇಕಾದ್ರೆ ಕಂಟೆಸ್ಟ್ ಮಾಡ್ಬೋದು ಅಂತ ಪ್ರಜಾಪ್ರಭುತ್ವದಲ್ಲಿ ಐತೆ. ಇದು ಇವರೆಲ್ಲ ಗಿಮ್ಮಕ್ ಮಾಡ್ಕೊಡ್ತಾ ಇರೋದು. ಆಯಿತು, ಇವರು ಹೊರಗಡೆಯವರು, ಯಾರೋ ನಿಖಿಲ್ ಕುಮಾರಸ್ವಾಮಿ ಹೊರಗಡೆಯವರು. ಡಿ ಕೆ ಶಿವಕುಮಾರ್, ಡಿ ಕೆ ಸುರೇಶ್ ನಮ್ಮ ತಾಲೂಕು ಲೆಕ್ಕ ತಗೊಂಡಾಗ ಅವರು ಹೊರಗಡೆಯವರೇ ಅಲ್ವಾ? ಬೇಕಂದಾಗ ಜಿಲ್ಲೆ ಮಾಡ್ಕೋತಾರೆ, ಬೇಕು ಅಂದಾಗ ತಾಲೂಕು ಮಾಡ್ಕೋತಾರೆ, ಬೇಕಂದಾಗ ಜಿಲ್ಲೆ ಮಾಡ್ಕೋತಾರೆ, ಬೇಕಂದಾಗ ಅಧಿಕಾರಕ್ಕೋಸ್ಕರ ಇವೆಲ್ಲ ಸರ್ ಅಷ್ಟೇ. ಒಟ್ಟು ಈಗ ಬೇಕಂದಾಗ ಜಿಲ್ಲೆ ಮಾಡ್ಕೊತಾರೆ. ಬಾಲಕೃಷ್ಣ ಬರ್ತಾರೆ, ಬಾಲಕೃಷ್ಣ ಏನು ಹೇಳ್ತಾರೆ, ಮಾಗಡಿ ತಾಲೂಕಲ್ಲಿ ಬಂದಾಗ ನಮ್ಮ ಮಾಗಡಿ ಹೊರಗಡೆಯವ್ರನ್ನ ಅಲೋ ಮಾಡಬೇಡಿ ಅಂತಾರೆ. ಇವಾಗ ಬರ್ತಾರೆ ಇಲ್ಲಿಗೆ ಬಂದ್ಬಿಟ್ಟು ನಮ್ಮ ಜಿಲ್ಲೆ ನಾವು ಅಣ್ಣ ತಮ್ಮದಿರು ಅಂತ ಅಂತಾರೆ, ಅವ್ರನ್ನ ಅಲೋ ಮಾಡಬೇಡಿ ಅಂತಾರೆ. ಅದಕ್ಕೆ ಜನಗಳಿಗೆ ಗೊತ್ತಾಗಲ್ವಾ ಸರ್? ಎಲ್ಲರಿಗೂ ಗೊತ್ತಾಗುತ್ತೆ. ಈ ಇದು ಏನು ರಾಜಕೀಯದಲ್ಲಿ ತಾಲೂಕು ನಮ್ಮ ಜಿಲ್ಲೆ ಕೊನೆಗೆ ನಮ್ಮ ರಾಜ್ಯ ಅನ್ನೋದು ಬರುತ್ತೆ. ಹೌದು ಹೌದು, ನಮ್ಮ ರಾಜ್ಯ ಅನ್ನೋದು ಬಂದೇ ಬರ್ತದೆ. ಸೊ ಈಗೇನು ಬೆಳವಣಿಗೆಗಳು ನಡೀತಾ ಇದೆ, ನಿಖಿಲ್ ಪರವಾಗಿ ಯಾಕೆ ಮತದಾರರು ಒಲವನ್ನು ತೋರಿಸ್ತಾ ಇದ್ದಾರೆ ಅಂತ ಅನ್ಸುತ್ತೆ ನಿಮಗೆ? ನಿಖಿಲ್ ಪರವಾಗಿ ಏನಕ್ಕೆ ತೋರಿಸ್ತಾ ಇದ್ದಾರೆ ಅಂತಂದರೆ, ಅವರು ಸ್ವಲ್ಪ ಪ್ರಾಮಾಣಿಕತೆ ಮತ್ತು ಸ್ವಲ್ಪ ಮುಗ್ಧ ಜೀವಿ ಅವರು. ಮುಗ್ಧ ಜೀವಿ ನಮ್ಮ ಲೆಕ್ಕಾಚಾರದಲ್ಲಿ 100% ಇವತ್ತು ಜನ ಅವ್ರಿಗೆ ಓಟ್ ಹಾಕ್ತಾ ಇದ್ದಾರೆ ಅಂತಂತಂದರೆ, ಆ ವ್ಯಕ್ತಿ ಒಂದು ವ್ಯಕ್ತಿತ್ವ ಮತ್ತು ಸರಳತೆ ಮತ್ತು ಅವ್ರ ಬಾಯಲ್ಲಿ ಯಾವುದೇ ಆದಂಥ ಕೆಟ್ಟ ಮಾತುಗಳು ಅದು ಈ ರೌಡಿಸಮ್ ಟೈಪ್ ಆ ಥರ ಯಾವುದೂ ಅವ್ರು ಬರೋದೇ ಇಲ್ಲ. ಹಾಗಾಗಿಯೇ ಅವ್ರಿಗೆ ಯುವ ಮತದಾರರು ಮತ್ತು ಮಹಿಳೆಯರು ಮತ್ತು ಯುವತಿಯರು ಅವ್ರಿಗೆ ಓಟ್ ಹಾಕೇ ಹಾಕ್ತಾರೆ. ಓಕೆ, ಹಾಗೆಯೇ ನಿಖಿಲ್ ಕುಮಾರಸ್ವಾಮಿ ಅವರು ಏನು ಕುಮಾರಸ್ವಾಮಿಯವ್ರ ಮಗರಾಗಿ, ಹಾಗೆಯೇ ಎಚ್ ಡಿ ದೇವೇಗೌಡ ಅವರ ಮೊಮ್ಮಗನಾಗಿ, ಆ ಒಂದು ಹೆಸರು ಕೇವಲ ಅವರಿಗೆ ಏನು ಗೆಲುವಿಗೆ ಹತ್ತಿರ ತಗೊಂಡೋಗುತ್ತೋ, ಅಥವಾ ಅವರು ಅಂದರೆ ಸ್ಟೇಬಲ್ ಇದ್ದಾರೆ, ಅಥವಾ ಅವರು ಒಬ್ಬ ಏನು ಯುವಕ ಅನ್ನುವ ಕಾರಣಕ್ಕೆ ಅವ್ರು ತಗೊಂಡೋಗುತ್ತೋ? ಯುವಕ ಹೊಸ ಮುಖ ಅದು ಆಗುತ್ತೆ. ಮತ್ತು ದೇವೇಗೌಡ ಅಪ್ಪಾಜಿ ಅವರು ಏನಿದ್ದಾರೆ, ಅವ್ರಿಗೆ ಅವ್ರದ್ದೇ ಆದಂಥ ವೋಟರ್ಸು, ಅವ್ರದ್ದೇ ಆದಂಥ ಒಂದು ರಿಸರ್ವ್ ಇದೆ. ಅದು ವರ್ಕೌಟ್ ಆಗೇ ಆಗುತ್ತೆ. ದೇವೇಗೌಡ ಅವ್ರದ್ದು ಸಿಂಪತಿ ಒಂದು ಕಡೆ ಏನು ಅನುಕಂಪದ ಏನು ಆಧಾರದ ಮೇಲೂ ಕೂಡ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಹೆಚ್ಚಿನ ಬೆಂಬಲ ಇದೆ ಅಂತ ಕೇಳಿ ಬರ್ತಾ ಇದೆ ಏನು ಚನ್ನಪಟ್ಟಣ ತಾಲೂಕಿನಾದ್ಯಂತ. ಹೌದು ಹೌದು ಸರ್, ಹೌದು ಖಂಡಿತ ಸಿಂಪತಿ ಅಂತೂ ಇದ್ದೇ ಇದೆ. ಯಾಕಂದರೆ 2 ಸಾರಿ ಅವ್ರು ಸೋತರು, ಅವ್ರು ಸೋತು ಜನರಲ್ಲಾಗಿ ಸೋತಿದ್ರೆ ನೋವಾಗ್ತಿರ್ಲಿಲ್ಲ. ಈಗ ಲಾಸ್ಟ್ ಟೈಮ್ ಏನು ಮಾಡಿದ್ರು, JDS ಕಾಂಗ್ರೆಸ್ಸು ಮೈತ್ರಿ ಮಾಡ್ಕೊಂಡಿದ್ರು ಮಂಡ್ಯದಲ್ಲಿ. ಅವಾಗ ಏನು ಮಾಡಿದ್ರು, ಕಾಂಗ್ರೆಸ್ ಅವರೆಲ್ಲ ತೆಗೆದುಬಿಟ್ಟು ಸುಮಲತಾ ಅವ್ರಿಗೆ ಹಾಕಿದ್ರು ಓಟು. ಅಂದರೆ ಅವ್ರಿಗೆ ಏನು ಮಾಡಿದ್ರು, ಷಡ್ಯಂತ್ರ ಮಾಡಿದ್ರು. ಇನ್ನು ರಾಮನಗರ ಬಂದರೆ ಅವ್ರದ್ದೇ ಗೆಲುವೆಲ್ಲ ಇತ್ತು. ಬೆಳಿಗ್ಗೆ 2 ಗಂಟೆಗೆ ಸ್ಕ್ರ್ಯಾಚ್ ಕಾರ್ಡ್ ಕೊಟ್ಟರು, ಕೂಪನ್ ಕಾರ್ಡ್ಗಳು ಕೊಟ್ಟರು, ಲುಲ್ಲು ಮಾಲ್ಗೆ ಹೋಗಿ ಸ್ಕ್ರ್ಯಾಚ್ ಮಾಡ್ಕೊಳ್ಳಿ ಅಂತಂದರು. ಎಲ್ಲ ಕಡೆ ಷಡ್ಯಂತ್ರ ಮಾಡಿ ಸೋತಿರೋದು. ಈ ಚುನಾವಣೆಯಲ್ಲಿ ಯಾವುದೇ ರೀತಿಯಾದಂಥ ಷಡ್ಯಂತ್ರ ನಡೆಯೋಕ್ಕೆ ಬಿಡೋದಿಲ್ಲ, ನಾವು ಬಿಡೋಲ್ಲ, ಅವ್ರಿಗೆ ನಡೆಯೋದು ಇಲ್ಲ. 100% ಗೆಲ್ಸ್ಕೊಡ್ತೀವಿ, ಅಷ್ಟು ಕಾನ್ಫಿಡೆನ್ಸ್ ಇದೆ.